Dear students, welcome to today's first UC political science class. Today in this class, we are going to continue our discussion on the third chapter, basic political concepts. In this chapter, today we are going to discuss about the rights. In the last few classes, we have already discussed the important basic political concepts like sovereignty, law, liberty, equality. Today in this class we are going to discuss about the rights, what is the meaning of right, and what is the definition of right, and what are the classifications of right, and finally how many kinds of rights are there. So these are the things we are going to discuss in this today's class. ಪ್ರೀತಿಯ ವಿದ್ಯಾರ್ಥಿಗಳೇ, ನಿಮಗೆ ಇವತ್ತಿನ ಪ್ರಥಮ ಪಿ ಯು ಸಿ ರಾಜ್ಯಶಾಸ್ತ್ರ ವಿಷಯದ ತರಗತಿಗೆ ಎಲ್ಲರಿಗೂ ಸ್ವಾಗತ. ಇಂದಿನ ತರಗತಿಯಲ್ಲಿ ನಾವು ನಮ್ಮ ಪ್ರಥಮ ಪಿ ಯು ಸಿ ರಾಜ್ಯಶಾಸ್ತ್ರದ ಮೂರನೇ ಅಧ್ಯಾಯವಾದಂತಹ ಮೂಲಭೂತ ರಾಜಕೀಯ ಪರಿಕಲ್ಪನೆಗಳು ಕುರಿತಾದ ನಮ್ಮ ಚರ್ಚೆಯನ್ನು ಮುಂದುವರಿಸ್ತಾ ಇದ್ದೇವೆ. ಈ ಮೂರನೇ ಅಧ್ಯಾಯದಲ್ಲಿ ಬರುವಂತಹ ಪ್ರಮುಖ ಮೂಲಭೂತ ರಾಜಕೀಯ ಪರಿಕಲ್ಪನೆ ಹಕ್ಕುಗಳು, ಈ ಮೂಲಭೂತ ರಾಜಕೀಯ ಪರಿಕಲ್ಪನೆ ಕುರಿತು ನಾವಿಂದು ಅಧ್ಯಯನ ಮಾಡ್ತಾ ಇದ್ದೇವೆ. ಪ್ರೀತಿಯ ವಿದ್ಯಾರ್ಥಿಗಳೇ, ಕಳೆದ ಹಲವು ತರಗತಿಗಳಲ್ಲಿ ನಾವು ಹಲವಾರು ಪ್ರಮುಖ ರಾಜಕೀಯ ಪರಿಕಲ್ಪನೆಗಳು ಆದಂತಹ ಪರಮಾಧಿಕಾರ, ಕಾನೂನು, ಸ್ವಾತಂತ್ರ್ಯ ಅದರ ಬಗ್ಗೆ ಅಧ್ಯಯನ ಮಾಡಿದ್ದೇವೆ, ಹಾಗೂ ಸಮಾನತೆ ಕುರಿತು ಕಳೆದ ತರಗತಿಗಳಲ್ಲಿ ಅಧ್ಯಯನ ಮಾಡಿದ್ದೇವೆ. ಇಂದಿನ ಈ ತರಗತಿಯಲ್ಲಿ ಮೂಲಭೂತ ಪರಿಕಲ್ಪನೆಗಳಲ್ಲಿ ಮತ್ತೊಂದು ಪ್ರಮುಖವಾದಂತಹ ಮೂಲಭೂತ ಪರಿಕಲ್ಪನೆಯಾದಂತಹ ಹಕ್ಕುಗಳು ಅನ್ನೋದರ ಕುರಿತು ನಾವು ಅಧ್ಯಯನ ಮಾಡ್ತಾ ಇದ್ದೇವೆ. ಓಕೆ, ಸೊ ಹಿಯರ್ ಬಿಫೋರ್ ವಿ ಆರ್ ಗೋಯಿಂಗ್ ಟು ಡಿಪೆಂಡ್ ಟು ದ ಡಿಸ್ಕಷನ್ ಆಫ್ ವಾಟ್ ಆರ್ ದ ಕ್ಲಾಸಿಫಿಕೇಶನ್ಸ್ ಆಫ್ ರೈಟ್ಸ್, what are the kinds of rights, but it is necessary to know the meaning of rights. What is the meaning of right, and what we call the rights, whether this concept of right having any importance or having any meaning, why the rights are very much of importance in the life of the every individuals in the society. So this thing we need to clarify before we are going to dip into the discussion of the classification of rights and kinds of right. Dear students, we are all very familiar about the word right. It is not a new word, it is as old as that at the beginning of the life of the human beings the concept of rights started. Basically, we are all talking about the right in the daily life or in the daily activities in the society. We use this word right very commonly. Whenever we are going to talk about ourselves, or whenever anyone has going to question us why you are going to do this work, we are authentication of legally says that yes, this is my right. This is my right. So here, what we need to understand is that basically every human being having his own rights or her own rights. In every society, every individuals are having their own rights. Then what it is? We know everyone having right. I am also having some right. You are also having some right. Like that. In this society, every human beings, not only one, not only poor, not only this religion, not only that religion, not only human, not only women, not only men, every human beings, including child also, every human being having their own rights. Then what is it, right? Or what is the importance of right? Why the rights are so much a significance in the life of the every individuals? So here, the rights are the opportunities
opportunities to develop the personality in the positive manner. So, what is meaning of right? Rights are opportunities or atmosphere to develop the personality, overall personality of every individuals in the society. That opportunities, that atmosphere which is helpful to develop the personality in a positive manner, that is called the right. As a human being, I have a right to develop my personality in a positive manner. Like I have a right to work, I have a right to walk, I have a right to life, I have a right to speech, I have a right to work in a positive manner, legal work. I have a right to vote. I have a right to contest the elections. So these are all the rights. Why we need rights? Because we need, it is helpful to develop the personalities. We need to hold our personality. Man is not a merely an animal. Merely like, he does not live like an animal. He is a rational animal and he thinks that, and he need to develop mentally, physically, socially, economically, politically. So in this, all this angle, he always try to develop his personality and improve his status. For this, what he need? He need an opportunity. He need a healthy atmosphere. Whether unless and until there is no opportunities, there is no atmosphere to develop my personality, it is not called a right. It is not called a right. So, vidyarthigale, ne hakkugala bagge naavu maatadtaidive alva? Ee moorane adhyayadalli mattondu pramukhavadanta moolabhoota parikalpane hakkugalu. Hagadre yenadu hakkugalu andre yaake hakkugalu beku namage? So illi ಹಕ್ಕುಗಳು ಅನ್ನೋದು ಪರಿಕಲ್ಪನೆ ಏನಿದೆಯಲ್ವಾ, ಯಾವುದಕ್ಕೆ ನಾವು ಹಕ್ಕುಗಳು ಅಂತ ಕರಿತೇವೆ ಅಂತ ನಾವು ನೋಡೋದಾದ್ರೆ, ಇದು ಹಕ್ಕುಗಳು ಅನ್ನೋಂಥ ಪದ ಹೊಸದು ಏನಲ್ಲ. ಮಾನವ ಯಾವಾಗ ಜನಿಸಿದ್ನೋ ಅಲ್ಲಿಂದಲೇ ಹಕ್ಕುಗಳು ಅನ್ನೋಂಥ ಪರಿಕಲ್ಪನೆ ಹುಟ್ಟುತ್ತಾ ಬಂತು. ಅರ್ಥ ಆಗ್ತಾ ಇದೆಯಾ? ಅಂದರೆ ಹಾಗಾದರೆ ಏನದು ಹಕ್ಕುಗಳು ಅಂದರೆ, ಹಕ್ಕುಗಳು ಎಂದರೆ ವ್ಯಕ್ತಿಯ ವ್ಯಕ್ತಿತ್ವದ ವಿಕಸನಕ್ಕೆ ಬರ್ಕೊಳ್ಬೇಕಿದ್ರೆ ಯಾರ ಕೇಳ್ತಾ ಇರೋರು, ವ್ಯಕ್ತಿಯ ವ್ಯಕ್ತಿತ್ವದ ವಿಕಸನಕ್ಕೆ ಅಗತ್ಯವಾಗಿ ಬೇಕಾದ ಅವಕಾಶಗಳು ಮತ್ತು ವಾತಾವರಣವೇ ಹಕ್ಕುಗಳು. ನನಗೆ ಅವಕಾಶ ಬರಬೇಕಲ್ವ, ಯಾವುದಕ್ಕಿರಬೇಕು? ನನ್ನ ವ್ಯಕ್ತಿತ್ವದ ವಿಕಸನ. ವ್ಯಕ್ತಿತ್ವ ವಿಕಸನ ಅಂದ್ರೇನು? ನಾನು ಎಲ್ಲ ರಂಗಗಳಲ್ಲಿ ಅಭಿವೃದ್ಧಿ ಆಗ್ತಕ್ಕಂಥದ್ದು, ಸಾಮಾಜಿಕವಾಗಿ, ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ಹೀಗೆ ನನ್ನ ವ್ಯಕ್ತಿತ್ವ ವಿಕಸನ ಆಗಬೇಕು ಅಂದ್ರೆ ಅದಕ್ಕೆ ಏನು ಬೇಕು? ಸರಿಯಾದ ರೀತಿಯ ವಾತಾವರಣ ಇರಬೇಕು, ಅಟ್ಮಾಸ್ಫಿಯರ್ ಅಂತ ಕರಿತೀವಿ ನಾವು ಅದನ್ನು. ಹಾಗೆಯೇ ಅವಕಾಶಗಳು ಬೇಕು ನನಗೆ. ಈಗ ನಾನು ಒಬ್ಬ ದೊಡ್ಡ ಲೆಕ್ಚರರ್ ಆಗಬೇಕು, ಟೀಚರ್ ಆಗಬೇಕು, ಡಾಕ್ಟರ್ ಆಗಬೇಕು, ಅಥವಾ ಇಂಜಿನಿಯರ್ ಆಗಬೇಕು, ಒಬ್ಬ ದೊಡ್ಡ ಆಫೀಸರ್ ಆಗಬೇಕು, ಒಬ್ಬ ರಾಜಕಾರಣಿ ಆಗಬೇಕು ಅಂತ ನನಗೆ ಆಸೆ ಇದ್ದರೆ, ಆ ಆಸೆ ಪೂರೈಸ್ಕೊಳ್ಳೋದಕ್ಕೆ ನನ್ನ ಉದ್ದೇಶ ಏನಿದೆಯಲ್ವಾ, ಆ ಉದ್ದೇಶವನ್ನು ಪೂರೈಸ್ಕೊಳ್ಳೋದಕ್ಕೆ ನನಗೇನು ಬೇಕು? ಮೊದಲು ಅವಕಾಶ ಸಿಗಬೇಕಲ್ವಾ. ಆ ಅವಕಾಶಗಳನ್ನೇ ನಾವು ಹಕ್ಕುಗಳು ಅಂತ ಕರಿತೇವೆ. ಹಾಗೂ ಅವಕಾಶಗಳ ಜೊತೆಗೆ ಏನಿರಬೇಕು? ಅಟ್ಮಾಸ್ಫಿಯರ್ ಇರಬೇಕು, ಅಂದರೆ ವಾತಾವರಣ ಇರಬೇಕು. ಆ ಅವಕಾಶಗಳನ್ನು ಉಪಯೋಗಿಸ್ಕೊಳ್ತಕ್ಕಂಥ ವಾತಾವರಣ ಇರಬೇಕು, ಅದನ್ನು ನಾವು ಹಕ್ಕುಗಳು ಅಂತ ಕರಿತೇವೆ. ಹಾಗಾದರೆ ಏನದು ಹಕ್ಕುಗಳು ಅಂದರೆ ಅರ್ಥ ಮಾಡ್ಕೊಳ್ಳಿ, ಇನ್ನೊಂದ್ಸತಿ ಹೇಳ್ತೀನಿ. ಹಕ್ಕುಗಳು ಎಂದರೆ ವ್ಯಕ್ತಿಯ ಸರ್ವತೋಮುಖ ಅಭಿವೃದ್ಧಿ ಅಥವಾ ವ್ಯಕ್ತಿಯ ವ್ಯಕ್ತಿತ್ವದ ವಿಕಸನಕ್ಕೆ ಅಗತ್ಯವಾದ ಅವಕಾಶಗಳು ಮತ್ತು ವಾತಾವರಣವನ್ನೇ ನಾವು ಹಕ್ಕುಗಳು ಎಂದು ಕರೆಯುತ್ತೇವೆ. ಅರ್ಥ ಆಯ್ತಾ? ಸೊ ಇದಕ್ಕೆ ನಾವು ಹಕ್ಕುಗಳು ಅಂತ ಕರಿತೇವೆ. ಅಂದರೆ ಒಬ್ಬ ವ್ಯಕ್ತಿಯ, ಅಂದರೆ ಒಬ್ಬ ಇಲ್ಲ ಎಲ್ಲರ ಸಮಾಜದಲ್ಲಿ ಎಲ್ರಿಗೂ ಆ ವ್ಯಕ್ತಿತ್ವವನ್ನು ಅಭಿವೃದ್ಧಿಪಡಿಸ್ಕೊಳ್ಬೇಕು ಅನ್ನೋಂತಹ ಬಯಕೆ ಇರುತ್ತೆ, ಉದ್ದೇಶ ಇರುತ್ತೆ. ಹಾಗಾಗಿ
ಅಗತ್ಯವಾದ ಅವಕಾಶಗಳು ಮತ್ತು ವಾತಾವರಣವನ್ನೇ ನಾವು ಹಕ್ಕುಗಳು ಅಂತ ಕರಿತೇವೆ. ಅರ್ಥ ಆಯ್ತಾ? ಹಾಗಾದ್ರೆ ಯಾವುದಾದ್ರೂ ಹಕ್ಕುಗಳು ಅಂತ ಒಂದು ವ್ಯಕ್ತಿತ್ವ ವಿಕಸನಕ್ಕೆ ಅಗತ್ಯವಾದಂತಹ ಹಕ್ಕನ್ನ ಎಕ್ಸಾಂಪಲ್ಸ್ ಏನು ಹೇಳ್ತೇವೆ ನಾವು? ಉದಾಹರಣೆಗೆ ಜೀವಿಸುವ ಹಕ್ಕು. ನನಗೆ ಮೊದಲು ಏನಿರಬೇಕು? ಜೀವಿಸುವ ಹಕ್ಕು ಇರಬೇಕು. ಜೀವಿಸುವ ಹಕ್ಕು ಇದ್ದಾಗ ಮಾತ್ರ ನನ್ನ ವ್ಯಕ್ತಿತ್ವ ಅಭಿವೃದ್ಧಿ ಆಗೋದಕ್ಕೆ ಸಾಧ್ಯವಾಗುತ್ತೆ. ಹೌದಾ? ನನಗೆ ಜೀವಿಸುವ ಹಕ್ಕೇ ಇಲ್ಲ ಅಂತಂದ್ರೆ ವೆದರ್ ಇಟ್ ಈಸ್ ಪಾಸಿಬಲ್ ಟು ಡೆವಲಪ್ ಮೈ ಪರ್ಸನಾಲಿಟಿ ಆಸ್ ಎ ಲೆಕ್ಚರರ್, ಆಸ್ ಎ ಟೀಚರ್, ಆಸ್ ಎ ಡಾಕ್ಟರ್ ಆರ್ ಆಸ್ ಎ ಆಫೀಸರ್? ನಾಟ್ ಅಟ್ ಆಲ್. ಸೊ ಫಾರ್ ದಿಸ್ ಐ ಹ್ಯಾಡ್ ಅನ್ ಐ ನೀಡ್ ಆಪರ್ಚುನಿಟೀಸ್ ಅಂಡ್ ಎನ್ ಅಟ್ಮಾಸ್ಫಿಯರ್. ನಾನು ಅಂದುಕೊಂಡದ್ದನ್ನ ಸಾಧಿಸ್ಬೇಕಂದ್ರೆ, ನಾನು ಅಭಿವೃದ್ಧಿ ಆಗಬೇಕು ಅಂದರೆ ಅದಕ್ಕೆ ಮೊದಲು ಅವಕಾಶಗಳು ಇರಬೇಕು, ಹಾಗೂ ಆ ಅವಕಾಶಗಳನ್ನು ಬಳಸ್ಕೊಳ್ಳೋದಕ್ಕೆ ವಾತಾವರಣ ಇರಬೇಕು. ಇದನ್ನೇ ನಾವು ಹಕ್ಕು ಅಂತ ಕರಿತೀವಿ. ಓಕೆನಾ? ಇನ್ ದಿಸ್ ರಿಗಾರ್ಡ್ ಎಚ್ಎಲ್ ಆಸ್ಕಿ ಇಸ್ ಗಿವನ್ ಒನ್ ಇಂಪಾರ್ಟೆಂಟ್ ಡೆಫಿನೇಷನ್ ಫಾರ್ ದ ಮೀನಿಂಗ್ ಆಫ್ ರೈಟ್. ಲೆಟ್ಸ್ ಸೀ ವಾಟ್ ಈಸ್ ಗೋಯಿಂಗ್ ಟು ಡಿಫೈನ್ ದ ಮೀನಿಂಗ್ ಆಫ್ ರೈಟ್. ಅಕಾರ್ಡಿಂಗ್ ಟು ಇಟ್ ಸಿ ರೈಟ್ಸ್ ಇನ್ ಫ್ಯಾಕ್ಟ್ are those conditions of social life without which no man can seek in general to be him himself at his best. So here the HJL political thinker HJL Laski define rights in this manner. According to him, rights in fact what those conditions, what are those conditions of a social life without which no man sees what general to be himself is. So Achyalaski says that it is a social condition that every man need to be develop himself. Best means develop himself. You become a best, everyone wanting to become a best in the country, best in the society, best in the world. For what we need, for that we need conditions, those conditions. For what? To achieve the best in the society. ಇಲ್ಲಿ ಎಚ್ಎಲ್ ಆಸ್ಕಿ ಅವರು ಒಂದು ಡೆಫಿನೇಷನ್, ಒಂದು ವ್ಯಾಖ್ಯೆಯನ್ನು ಕೊಡ್ತಾ ಇದ್ದಾರೆ ಹಕ್ಕುಗಳನ್ನು ಕುರಿತ. ಏನು ಅವರ ಪ್ರಕಾರ ನೋಡಿ, ಹಕ್ಕುಗಳು ಎಂದರೆ, ಹಕ್ಕುಗಳು ಎಂದರೆ ಅವರ ಪ್ರಕಾರ ಅದರಲ್ಲಿ
belief. I have a belief in the God that I have a right to believe the God. This is my right. No one can tell me that you have no right to believe the God. Like that, I have a right, I'm not going to believe the God. Yes, it is also my belief. It is also my faith. If I have faith in the God, okay. No one is going to question you. Why you are going to faith in the particular God? Along with that, if you have not faith in the God, okay, it is also your right. So, these are the rights which are based on custom, tradition, and culture and faith. ಮೊದಲನೇದು ಹಕ್ಕುಗಳ ಬಗೆಗಳಲ್ಲಿ ಮೊದಲನೆಯದು ನೈತಿಕ ಹಕ್ಕು ಅಂತ. ಏನದು ನೈತಿಕ ಹಕ್ಕು? ಯಾವುದನ್ನು ನೈತಿಕ ಹಕ್ಕು ಅಂತ ಕರಿತೇವೆ ನೋಡಿ. ನೈತಿಕ ಹಕ್ಕು ಅಂದ್ರೆ ಸಂಪ್ರದಾಯ, ಸಂಸ್ಕೃತಿ, ನಂಬಿಕೆ, ಕಸ್ಟಮ್ಸ್ ಅಂತ ಕರಿತೇವಲ್ಲ ನಾವು. ಸಂಪ್ರದಾಯ, ಸಂಸ್ಕೃತಿ, ಕಲ್ಚರ್, ನಂಬಿಕೆ, ಫೇತ್, ಇವುಗಳ ಆಧಾರದ ಮೇಲೆ ಇರತಕ್ಕಂಥದ್ದೇ ನೈತಿಕ ಹಕ್ಕು. ದೇವರಲ್ಲಿ ನಂಬಿಕೆ ಇರತಕ್ಕ ನಂಬಿಕೆಯನ್ನು ಹೊಂದೋದು ನಿನ್ನ ಹಕ್ಕು. ನಾನು ಯಾವುದೇ ದೇವರನ್ನು ನಂಬ್ತೀನಿ ಅಂದ್ರೆ ಓಕೆ, ನಂಬಬಹುದು. ಹಾಗೇನೆ ಯಾವುದೇ ದೇವರ ಮೇಲೆ ನಂಬಿಕೆ ಇಲ್ಲ ಅನ್ನೋದು ಸಹ ಒಂದು ಹಕ್ಕು. ಹೇಗೆ ಕೆಲವರಿಗೆ ದೇವರ ಮೇಲೆ ನಂಬಿಕೆ ಇದೆ ಅಂತ ಅವ್ರು ದೇವ್ರ ಪೂಜೆ ಮಾಡ್ತಾರೋ, ಯಾಕಂದ್ರೆ ಅವ್ರ ಹಕ್ಕು ಅಂತ ಅವ್ರು ಪರಿಗಣಿಸ್ತಾರೋ, ಹಾಗೇನೆ ದೇವರ ಮೇಲೆ ನಂಬಿಕೆ ಇಲ್ಲದೆ ಇರತಕ್ಕಂಥದ್ದು ನಂಬಿಕೆ ಇಲ್ಲ ಅನ್ನೋದು ಸಹ ಒಂದು ಹಕ್ಕು. ಕೆಲವರು ಹೇಗೆ ದೇವರನ್ನು ನಂಬೋದು ಒಂದು ಹಕ್ಕು ಅಂತ ಅವರು ಕ್ಲೈಮ್ ಮಾಡ್ತಾರೋ, ಹಾಗೇನೆ ಕೆಲವರು ನನಗೆ ದೇವರ ಮೇಲೆ ನಂಬಿಕೆ ಇಲ್ಲಪ್ಪ, ನಾನು ಯಾವ ದೇವರು ನಂಬಲ್ಲ ಅನ್ನೋದು ಸಹ ಒಂದು ಹಕ್ಕು. ಹಾಗೆ ಸಂಪ್ರದಾಯ, ಸಂಪ್ರದಾಯಗಳು ಸಹ ಕೆಲವು ಹಕ್ಕುಗಳಾಗಿವೆ. ಹಬ್ಬ ಆಚರಣೆಗಳನ್ನು ಮಾಡ್ತಕ್ಕಂಥದ್ದು, ಹಬ್ಬಗಳನ್ನು ಆಚರಿಸ್ತಕ್ಕಂಥದ್ದು ಅವರ ಹಕ್ಕು ಅದು. ಕೆಲವರು ಮನೆಯಲ್ಲಿ ಹಿರಿಯರ ಹಬ್ಬವನ್ನು ಮಾಡ್ತಾರೆ, ಅದು ಅವರ ಹಕ್ಕು. ನಾವು ಹೋಗಿ ಎಜುಕೇಷನ್ ಮಾಡೋದಿಲ್ಲ. ಸೊ ಮಾರಲ್ ರೈಟ್ಸ್ ಆರ್ ಬೇಸ್ಡ್ ಆನ್ ಕಸ್ಟಮ್ಸ್, ಟ್ರೆಡಿಷನ್ಸ್, ಕಲ್ಚರ್, ಬಿಲೀಫ್ ಅಂಡ್ ಫೇತ್. ಅಂಡರ್ಸ್ಟುಡ್? ನೆಕ್ಸ್ಟ್ ಲೀಗಲ್ ರೈಟ್ಸ್, ಕಾನೂನುಬದ್ಧ ಹಕ್ಕುಗಳು. ದ ಲೀಗಲ್ ರೈಟ್ಸ್ ಆರ್ ದೋಸ್ ರೈಟ್ಸ್ ವಿಚ್ ಆರ್ ಶಾಂಕ್ಷನ್ಡ್ ಬೈ ದ ಸ್ಟೇಟ್ ಅಂಡ್ ಅಮೌಂಟ್ ಟು ಪನಿಷ್ಮೆಂಟ್. ಇಫ್ ಯು ಆರ್ ಗೋಯಿಂಗ್ ಟು, ಇಫ್ ಎನಿ ಒನ್ ಇಸ್ ಗೋಯಿಂಗ್ ಟು ಹರ್ಟ್ ದ ಅದರ್ಸ್ ರೈಟ್. ಕಾನೂನುಬದ್ಧ ಹಕ್ಕುಗಳು ಅಂದರೆ ರಾಜ್ಯದಿಂದ ಕೊಡಮಾಡಲ್ಪಟ್ಟಿರುವಂತಹ ಹಕ್ಕುಗಳು, ರಾಜ್ಯದಿಂದ ಕೊಡಮಾಡಲ್ಪಟ್ಟಿರುವಂತಹ ಹಕ್ಕುಗಳು. ಅವುಗಳ ಉಲ್ಲಂಘನೆ ಹಕ್ಕುಗಳನ್ನು ಯಾರಾದರೂ ಮತ್ತೊಬ್ಬರ ಹಕ್ಕುಗಳಿಗೆ ತೊಂದರೆಯನ್ನು ಕೊಟ್ಟಾಗ ಅದಕ್ಕೆ ಶಿಕ್ಷೆಯೇ ಸಹ ಇದೆ. ಹಕ್ಕುಗಳು ರಾಜ್ಯದಿಂದ ಕೊಡಮಾಡಲ್ಪಟ್ಟಿರುವ ಆಗಿರುತ್ತವೆ, ಹಾಗೂ ಮತ್ತೊಬ್ಬರ ಹಕ್ಕಿಗೆ ತೊಂದರೆ ಮಾಡಿದಾಗ ಅಲ್ಲಿನ ಶಿಕ್ಷೆಯನ್ನು ಸಹ ವಿಧಿಸಲಾಗುತ್ತದೆ. ಓಕೆನಾ? ಇಲ್ಲಿ ಶಿಕ್ಷೆ ಇದೆಯಾ ಅಂದ್ರೆ ನೋ, ದೇರ್ ಇಸ್ ನೋ ಅಥಾರಿಟಿ. ನೀವು ಮಾರಲ್ ರೈಟ್ಗೆ ಯಾವುದೇ ಶಿಕ್ಷೆ ಇಲ್ಲ. ಆದ್ರೆ ದೇರ್ ಇಸ್ ಸೋಷಿಯಲ್ ಬಾಯ್ಕಾಟ್ ಇದೆ, ಸಾಮಾಜಿಕ ಬಹಿಷ್ಕಾರ ಅಂತ ಇಲ್ಲ. ಅರ್ಥ ಆಗ್ತಾ ಇದೆಯಾ? ಸಾಮಾಜಿಕ ಬಹಿಷ್ಕಾರ ಅಂತ ಇಲ್ಲ. ಬಟ್ ವೆನ್ ದ ಲೀಗಲ್ ರೈಟ್ಸ್ ಆರ್ ಪ್ರೊಟೆಕ್ಟೆಡ್ ಬೈ ದ ಜುಡಿಷಿಯರಿ, ಪ್ರೊಟೆಕ್ಟೆಡ್ ಬೈ ದ ಕೋರ್ಟ್ಸ್ ಅಂತ ಕರೀತೀವಿ, ಅಂದ್ರೆ ನ್ಯಾಯಾಲಯದಿಂದ ರಕ್ಷಿತವಾಗಿರ್ತಕ್ಕಂಥ ಹಕ್ಕುಗಳಿವೆ. ಇವು ನಮ್ಮ ಹಕ್ಕುಗಳಿಗೆ ಏನಾದ್ರು ತೊಂದರೆ ಆದರೆ ನಾವು ನ್ಯಾಯಾಲಯದಲ್ಲಿ ಹೋಗಿ ಪರಿಹಾರವನ್ನು ಕೇಳ್ತಕ್ಕಂತಹ ಒಂದು ವ್ಯವಸ್ಥೆಯು ಸಹ ಇದೆ. ಲೆಟ್ಸ್ ಮೂವ್ ಆನ್ ಟು ದ ಟೈಪ್ಸ್ ಆಫ್ ರೈಟ್ಸ್, ವಿಧಗಳು, ಬಗೆಗಳಾಗಿವೆ. ಒಂದು ನೈತಿಕ ಹಕ್ಕು, ಮತ್ತೊಂದು ಕಾನೂನುಬದ್ಧ ಹಕ್ಕು. ಲೆಟ್ಸ್ ಮೂವ್ ಆನ್ ಟು ದ ಟೈಪ್ಸ್ ಆಫ್ ರೈಟ್ಸ್, ವಿಧಗಳು. ದೇರ್ ಆರ್ ಥ್ರೀ ಟೈಪ್ಸ್ ಆಫ್ ರೈಟ್ಸ್ ಆರ್ ದೇರ್ ಮೇನ್ಲಿ. ದೇರ್ ಆರ್ ಥ್ರೀ ಟೈಪ್ಸ್ ಆಫ್ ರೈಟ್ಸ್ ಆರ್ ದೇರ್. ಫಸ್ಟ್ ಒನ್ ಸಿವಿಲ್ ರೈಟ್ಸ್, ಸೆಕೆಂಡ್ ಪೊಲಿಟಿಕಲ್ ರೈಟ್ಸ್, ಥರ್ಡ್ ಎಕನಾಮಿಕ್ ರೈಟ್ಸ್. ಪ್ಲೀಸ್ ಡೋಂಟ್ ಗೆಟ್ ಕನ್ಫ್ಯೂಸ್. ಕ್ಲಾಸಿಫಿಕೇಶನ್ಸ್ ಆರ್ ಟು, ಮಾರಲ್ ಅಂಡ್ ಲೀಗಲ್. ರೈಟ್ಸ್ ಆರ್ ಮೇನ್ಲಿ ತ್ರೀ, ಒನ್ ಇಸ್ ಸಿವಿಲ್, ಪೊಲಿಟಿಕಲ್ ಅಂಡ್ ಎಕನಾಮಿಕ್. ಹಕ್ಕುಗಳ ವಿಧಗಳಲ್ಲಿ ಪ್ರಮುಖವಾಗಿ ಮೂರು ವಿಧಗಳಿವೆ. ಅದರಲ್ಲಿ ನಾಗರಿಕ ಹಕ್ಕುಗಳು,
basic right which are essential to live life to every human being. These are the basic rights. Why these are the basic rights? These are the essential rights, fundamental rights. Without these rights, no man can survive. Without these rights, no man can survive. For this reason, these rights are called civil rights or essential rights or basic rights or fundamental rights. You need to speak with others.
That is the reason we want a right for that. We need to express our feelings, our thoughts. Illi, ayino walk matto abhivyakti swatantra. Nanige walk matto abhivyakti hakku. Walk matto abhivyaktiya hakku. Illi pratiyobba vyaktigu enirbeku maatnadatakkanta avana abhiprayagalanna vyaktapadisatakkanta hakku irbeku. Agadaga maatra obba vyaktiya vyaktitvada vikasana abhivruddhi agalikke saadhyavagutte anta. Next, right to religion. Right to religion. Dharmika hakku. So this is also very important. In the society, everyone having their own faith and belief on God. On the basis of their belief, on the basis of faith in the God, there are so many religions in the world. Hindu religion is there, Islam is there, Christian is there, Sikh religion is there, Zoroastrian is there. There are so many religions are there according to their faith and belief. So that is also of the right. You have a right, you have the right to believe any God or any religion. Dharmika hakku. Nanu nanna nambike mattu aaradhane madodike yavade dharmavanna aacharisatakkanta devaranna nattakkanta hakku nanagide. Nanu Hindu dharmavanna aacharisabodu, Islam dharmavanna aacharisabodu, Christian dharmavanna aacharisabodu, Sikh dharmavanna aacharisabodu, bere yavade dharmavanna nanu aacharisadakkanta yenide hakku ide. ಯಾರು ಬಂದು ನನ್ನ ಇದೇ ಧರ್ಮವನ್ನು ಆಚರಿಸು, ಇದೇ ದೇವರನ್ನ ಪೂಜೆ ಮಾಡು ಅಂತ ಹೇಳೋದಿಲ್ಲ. ಬಿಕಾಸ್ ಐ ಹ್ಯಾವ್ ಎ ರೈಟ್ ಟು ಬಿಲೀವ್ ಎನಿ ರಿಲಿಜನ್ ಅಂಡ್ ಎನಿ ಗಾಡ್. ನನಗೆ ಹಕ್ಕಿದೆ, ನಾನು ಯಾವುದೇ ದೇವರನ್ನು ಬೇಕಾದರೂ ಪೂಜೆ ಮಾಡ್ಬೋದು, ಯಾವ ದೇವರನ್ನು ಬೇಕಾದರೂ ನಂಬಬಹುದು. ಯಾರೋ ನನಗೆ ಬಂದು ನೀನು ಇದೇ ದೇವರನ್ನು ನಂಬಬೇಕು, ಇದೇ ಧರ್ಮವನ್ನು ಆಚರಣೆ ಮಾಡಬೇಕು ಅಂತ ಹೇಳ್ತಕ್ಕಂಥ ಹಕ್ಕು ಯಾರಿಗೂ ಇಲ್ಲ. ಯಾಕೆಂದ್ರೆ ನಾನು ಯಾವುದೇ ಧರ್ಮವನ್ನು ನಂಬೋದು, ನಂಬದೇ ಇರೋದು ನನ್ನ ಹಕ್ಕು. ಸೊ ದೀಸ್ ಆರ್ ದ five important types in the civil rights. So dear students, in the civil rights there are two other important kinds are there. One is right to equality. Right to equality means nobody can discriminate human beings in the name of caste, race, gender, religion or status. Yesterday we discussed this point. Equality. Equality means treating everyone in an equal manner. There is no discrimination in the name of caste, race, gender, religion or status. ಇಲ್ಲಿ ನಾಗರಿಕ ಹಕ್ಕುಗಳಲ್ಲಿ ಮತ್ತೊಂದು ಪ್ರಮುಖವಾದಂತಹ ವಿಧ ಇದೆ, ಅದನ್ನು ನಾವು ಸಮಾನತೆ ಹಕ್ಕು ಅಂತ ಕರಿತೇವೆ. ನಿನ್ನೆ ತರಗತಿಯಲ್ಲಿ ನೋಡಿದ್ದೀನಿ ಸಮಾನತೆ ಹಕ್ಕು ಅಂದ್ರೆ ಏನಂತ. ಎಲ್ಲರನ್ನೂ ಸಮಾನವಾಗಿ ಪರಿಗಣಿಸ್ತಕ್ಕಂಥದ್ದು. ಜಾತಿ, ಧರ್ಮ, ಗಂಡು ಹೆಣ್ಣು, ಅಂತಸ್ತು, ಸ್ಥಾನಮಾನಗಳ ಆಧಾರದ ಮೇಲೆ ತಾರತಮ್ಯವನ್ನು ಮಾಡದೆ ಎಲ್ಲರನ್ನೂ ಸಮಾನವಾಗಿ ಕಾಣ್ತಕ್ಕಂಥದ್ದು, ಕಾನೂನನ್ನು ಎಲ್ಲರಿಗೂ ಸಮಾನವಾಗಿ ಅನ್ವಯ ಮಾಡ್ತಕ್ಕಂಥದ್ದೇ ಸಮಾನತೆ. ನೆಕ್ಸ್ಟ್, ರೈಟ್ ಟು ಫ್ರೀಡಮ್ ಆಫ್ ಪ್ರೆಸ್. ರೈಟ್ ಟು ಫ್ರೀಡಮ್ ಆಫ್ ಪ್ರೆಸ್ ಈಸ್ ಯು ಆರ್ ಆಲ್ರೆಡಿ ಅವೇರ್ ಆಫ್ ಪ್ರಿಂಟ್ ಮೀಡಿಯಾ ಅಂಡ್ ಎಲೆಕ್ಟ್ರಾನಿಕ್ ಮೀಡಿಯಾ, ನ್ಯೂಸ್ ಪೇಪರ್ಸ್ ಅಂಡ್ ಟಿವಿ ಚಾನಲ್ಸ್, ನ್ಯೂಸ್ ಚಾನಲ್ಸ್. ಸೊ ದೇರ್ ಈಸ್ ಎ ವೆರಿ ಮಚ್ ಆಫ್ ಇಂಪಾರ್ಟೆನ್ಸ್ ಟು ಬ್ರಿಂಗ್ ದ ಸೋಷಿಯಲ್ ಇಶ್ಯೂಸ್ ಆನ್ ಲೈಮ್ ಲೈಟ್ ಆ್ಯಂಡ್ ಬ್ರಿಂಗ್ ದ ಸೋಷಿಯಲ್ ಇಶ್ಯೂಸ್ ಇನ್ ದ ನಾಲೆಡ್ಜ್ ಆಫ್ ದ ಸರ್ಟನ್ ಅಥಾರಿಟಿ ಆರ್ ದ ಅಡ್ಮಿನಿಸ್ಟ್ರೇಷನ್. ಫಾರ್ ದಿಸ್ ರೈಟ್ ಟು ಪ್ರೆಸ್ ಈಸ್ ಫ್ರೀಡಮ್ ಆಫ್ ಪ್ರೆಸ್ ಈಸ್ ವೆರಿ ಮಚ್ ಇಂಪಾರ್ಟೆನ್ಸ್. ಇನ್ನು ಪತ್ರಿಕಾ ಸ್ವಾತಂತ್ರ್ಯ. ಇವತ್ತು ನೀವು ನೋಡಿದ್ದೀರಾ ಪತ್ರಿಕಾ ಸ್ವಾತಂತ್ರ್ಯ ಅಂದರೆ ದಿನಪತ್ರಿಕೆಗಳಿದೆ, ನ್ಯೂಸ್ ಪೇಪರ್ಸ್ ಇದ್ದಾವೆ, ಹಾಗೂ ಟಿವಿ ಚಾನಲ್ಸ್ ಇದೆ, ಏನು ನ್ಯೂಸ್ ಚಾನಲ್ಸ್ಗಳಿದಾವಲ್ಲ, ಸುದ್ದಿ ಮಾಧ್ಯಮಗಳಿದ್ದಾವೆ, ಎಲೆಕ್ಟ್ರಾನಿಕ್ ಮಾಧ್ಯಮಗಳಿದ್ದಾವೆ. ಯಾಕಾಗಿ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅಂದರೆ ಸಮಾಜದಲ್ಲಿರ್ತಕ್ಕಂತಹ ಸಮಸ್ಯೆಗಳನ್ನು ಸರ್ಕಾರದ ಗಮನಕ್ಕೆ ತಂದು ಆ ಸಮಸ್ಯೆಗಳನ್ನು ಪರಿಹಾರ ಆಗ್ತಕ್ಕಂತೆ ಮಾಡೋದೇ ಈ ಪ್ರೆಸ್ನ ಮಾಧ್ಯಮದ ಪ್ರಮುಖವಾದಂಥ ಕರ್ತವ್ಯ ಆಗುತ್ತೆ. ಅದಕ್ಕೆ ಏನಿರಬೇಕು, ಸ್ವಾತಂತ್ರ್ಯ ಇರಬೇಕು. ದ ನೆಕ್ಸ್ಟ್ ಕೈಂಡ್ ಆಫ್ ರೈಟ್ಸ್ ಈಸ್ ಪೊಲಿಟಿಕಲ್ ರೈಟ್ಸ್. ಮತ್ತೊಂದು ಹಕ್ಕುಗಳ ನಾಗರಿಕ ಹಕ್ಕು ಆದ ನಂತರ ಮತ್ತೊಂದು ಬಗೆಯ ಹಕ್ಕುಗಳಲ್ಲಿ ಅದನ್ನು ನಾವು ರಾಜಕೀಯ ಹಕ್ಕುಗಳು ಅಂತ ಕರೀತೇವೆ. ಪೊಲಿಟಿಕಲ್ ರೈಟ್ಸ್ ಆರ್ ದೋಸ್ ರೈಟ್ಸ್ ವಿಚ್ ಆರ್ ಎಸೆನ್ಷಿಯಲ್ ಟು ಎವ್ರಿ ಇಂಡಿವಿಜುವಲ್ಸ್ ಟು ಇನ್ವಾಲ್ವ್ ದ ಅಡ್ಮಿನಿಸ್ಟ್ರೇಷನ್ ಸಿಸ್ಟಮ್ ಆಫ್ ದ ಕಂಟ್ರಿ.
So for this purpose, to participate the administration system in the country, every individual needs some kinds of right. What are those? Here, these are the political rights. ಇಲ್ಲಿ ರಾಜಕೀಯ ಹಕ್ಕು ಮತ್ತೊಂದು ಬಗೆ ಹಕ್ಕುಗಳ ಮತ್ತೊಂದು ಬಗೆ ರಾಜಕೀಯ ಹಕ್ಕುಗಳು. ಯಾಕಾಗಿ ರಾಜಕೀಯ ಹಕ್ಕುಗಳು ಬೇಕು ಅಂದ್ರೆ ದೇಶದ ಆಡಳಿತ ವ್ಯವಸ್ಥೆಯಲ್ಲಿ ಪ್ರತಿಯೊಬ್ಬರಿಗೂ ಭಾಗವಹಿಸತಕ್ಕಂತಹ ಒಂದು ಅವಕಾಶಗಳು ಇರಬೇಕು. ಅರ್ಥ ಆಗ್ತಾ ಇದೆಯಾ? ದೇಶದ ರಾಜಕೀಯ ವ್ಯವಸ್ಥೆಯಲ್ಲಿ ಪ್ರತಿಯೊಬ್ಬರಿಗೂ ಭಾಗವಹಿಸತಕ್ಕಂತಹ ಅವಕಾಶಗಳು ಇದ್ದಾಗ ಮಾತ್ರ ಅಲ್ಲಿ ಆ ಆಡಳಿತ ವ್ಯವಸ್ಥೆ ಸರಿಯಾದ ರೀತಿಯಲ್ಲಿ ಕಾರ್ಯನಿರ್ವಹಿಸೋದಕ್ಕೆ ಸಾಧ್ಯವಾಗುತ್ತೆ. ಆ ಹಿನ್ನೆಲೆಯಲ್ಲಿ ಹಲವಾರು ರಾಜಕೀಯ ಹಕ್ಕುಗಳನ್ನ ನೀಡಲಾಗಿದೆ. ಯಾವ್ಯಾವುದನ್ನ ನೋಡೋದಂದ್ರೆ ರೈಟ್ ಟು ವೋಟ್, ಎವ್ರಿ ಇಂಡಿವಿಜುವಲ್ ಹ್ಯಾವಿಂಗ್ ರೈಟ್ ಟು ವೋಟ್ ವಿತೌಟ್ ಎನಿ ಡಿಸ್ಕ್ರಿಮಿನೇಷನ್. ಪ್ರತಿಯೊಬ್ಬರಿಗೂ ಮತದಾನದ ಹಕ್ಕು ಅಂತ ಮತದಾನದ ಹಕ್ಕು. ಪ್ರತಿಯೊಬ್ಬ ವ್ಯಕ್ತಿಗೂ ಯಾವುದೇ ತಾರತಮ್ಯಗಳಿಲ್ಲದೆ ಮತದಾನವನ್ನು ಮಾಡತಕ್ಕಂತಹ ಹಕ್ಕು ಇರಬೇಕು. ಚುನಾವಣೆಗಳಲ್ಲಿ ಚುನಾವಣೆ ಸಂದರ್ಭದಲ್ಲಿ ಪ್ರತಿಯೊಬ್ಬರಿಗೂ ಸಹ ಯಾವುದೇ ತಾರತಮ್ಯಗಳಿಲ್ಲ ಏನಿರಬೇಕು ಮತದಾನ ಮಾಡತಕ್ಕಂಥ ಹಕ್ಕು ಇರಬೇಕು. ಸೆಕೆಂಡ್ ಒನ್, ರೈಟ್ ಟು ಕಂಟೆಸ್ಟ್ ದ ಎಲೆಕ್ಷನ್ಸ್. ನಾಟ್ ಓನ್ಲಿ ವೋಟಿಂಗ್ ರೈಟ್, ಅಲಾಂಗ್ ವಿತ್ ದಟ್ ಎವ್ರಿ ಇಂಡಿವಿಜುವಲ್, ಎವ್ರಿ ಸಿಟಿಸನ್ ಆಫ್ ದ ಕಂಟ್ರಿ ಹ್ಯಾವಿಂಗ್ ನೀಡ್ ಎ ಆಪರ್ಚುನಿಟಿ ಟು ಕಂಟೆಸ್ಟ್ ದ ಎಲೆಕ್ಷನ್, ಟು ಪಾರ್ಟಿಸಿಪೇಟ್ ಡೈರೆಕ್ಟ್ಲಿ ಇನ್ ಟು ದ ಅಡ್ಮಿನಿಸ್ಟ್ರೇಷನ್ ಪ್ರಾಸೆಸ್. ಅರ್ಥ ಆಗ್ತಾ ಇದೆಯಾ? ಇಲ್ಲಿ ಚುನಾವಣೆಗಳಲ್ಲಿ ಸ್ಪರ್ಧಿಸುವಾಗ ಮತದಾನದ ಹಕ್ಕು ನೀವು ಚುನಾವಣೆಯಲ್ಲಿದ್ದಾಗ ಎಲ್ಲರೂ ಮತ ಹಾಕ್ತಾರೆ. ಆದರೆ ನಾನೇ ಒಂದು ಸರ್ಕಾರದ ಭಾಗವಾಗಬೇಕು ಅಂದರೆ, ಚುನಾವಣೆಗೆ ಸ್ಪರ್ಧಿಸಿ ಸರ್ಕಾರವನ್ನು ರಚನೆ ಮಾಡತಕ್ಕಂಥ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಬೇಕು ಅಂದರೆ ಅದಕ್ಕೆ ಅವಕಾಶ ಬೇಕು. ಚುನಾವಣೆಗೆ ಸ್ಪರ್ಧಿಸುವ ಅವಕಾಶ ಇದ್ದಾಗ ಮಾತ್ರ ನಾನು ಚುನಾವಣೆಯಲ್ಲಿ ಸ್ಪರ್ಧಿಸ್ಬೋದು, ಅದು ನನ್ನ ಹಕ್ಕು. ಹಾಗಾಗಿ ಚುನಾವಣೆಗೆ ಸ್ಪರ್ಧಿಸುವುದು ಸಹ ಒಂದು ಪ್ರಮುಖವಾದ ಹಕ್ಕು. ನೆಕ್ಸ್ಟ್ ಒನ್, ರೈಟ್ ಟು ಹೋಲ್ಡ್ ಪಬ್ಲಿಕ್ ಆಫೀಸ್. ದ ಪಬ್ಲಿಕ್ ಆಫೀಸಸ್ ಲೈಕ್ ಪ್ರೆಸಿಡೆಂಟ್, ಪ್ರೈಮ್ ಮಿನಿಸ್ಟರ್, ಚೀಫ್ ಮಿನಿಸ್ಟರ್, ಎಲೆಕ್ಷನ್ ಕಮಿಷನರ್, ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ, ಹೈಕೋರ್ಟ್ ಚೀಫ್ ಜಸ್ಟಿಸಸ್ ಅಂಡ್ ಐಎಎಸ್ ಆಫೀಸರ್ಸ್ ಅಂಡ್ ಎನಿ ಪಬ್ಲಿಕ್ ಎಂಪ್ಲಾಯ್ಮೆಂಟ್. ಇಫ್ ಐ ವಾಂಟ್ ಟು ಬಿಕಮ್ ಎ ಚೀಫ್ ಮಿನಿಸ್ಟರ್, ಇಫ್ ಐ ವಾಂಟ್ ಟು ಬಿಕಮ್ ಎ ಜಡ್ಜ್, ಇಫ್ ಐ ವಾಂಟ್ ಟು ಬಿಕಮ್ ಐಎಎಸ್ ಆಫೀಸರ್, ಐ ನೀಡ್ ಎ ರೈಟ್ ಟು ಎಂಟರ್ ಇನ್ ದ ಪಬ್ಲಿಕ್ ಆಫೀಸ್, ಟು ಹೋಲ್ಡ್ ದ ಪಬ್ಲಿಕ್ ಆಫೀಸ್. ಸರ್ಕಾರಿ ಹುದ್ದೆಗಳನ್ನು ಪಡೆಯತಕ್ಕಂಥ ಹಕ್ಕು, ಸರ್ಕಾರಿ ಹುದ್ದೆಗಳನ್ನು ಪಡೆಯುವ ಹಕ್ಕು ಇರಬೇಕು. ನಾನು ಚೀಫ್ ಮಿನಿಸ್ಟರ್ ಆಗ್ಬೋದು, ಮುಖ್ಯಮಂತ್ರಿ ಆಗ್ಬೋದು, ಪ್ರಧಾನಮಂತ್ರಿ ಆಗ್ಬೋದು, ನ್ಯಾಯಾಲಯದ ನ್ಯಾಯಾಧೀಶನಾಗ್ಬೋದು, ಐಎಎಸ್ ಆಫೀಸರ್ ಆಗ್ಬೋದು, ಹಾಗೆ ರಾಷ್ಟ್ರಾಧ್ಯಕ್ಷರಾಗ್ಬೋದು, ಉಪರಾಷ್ಟ್ರಾಧ್ಯಕ್ಷರಾಗ್ಬೋದು, ಯಾವಾಗ ನನಗೆ ಹಕ್ಕಿಲ್ಲ? ಹಾಗಾಗಿ ಸರ್ಕಾರಿ ಹುದ್ದೆಗಳನ್ನು ಪಡೆಯುವುದು ಸಹ ಒಂದು ಹಕ್ಕು. ನೆಕ್ಸ್ಟ್, ರೈಟ್ ಟು ಪಿಟಿಷನ್. ದೂರುಗಳನ್ನು ದಾಖಲಿಸ್ತಕ್ಕಂಥದ್ದು, ದೂರುಗಳನ್ನು ದಾಖಲಿಸುವ ಹಕ್ಕು. ಇಫ್ ಮೈ ರೈಟ್ಸ್ ಆರ್ ಕಟ್ಟೈಡ್, ಇಫ್ ಐ ಫೇಸ್ ಸಮ್ ಪ್ರಾಬ್ಲಮ್ ಬಿಕಾಸ್ ಆಫ್ ಸಮ್ ಆಕ್ಟಿವಿಟೀಸ್, ಆರ್ ಇಫ್ ದ ರೈಟ್ಸ್ ಆರ್ ಕಟ್ಟೈಡ್ ಆರ್ ಡ್ಯಾಮೇಜ್ಡ್ ಬೈ ಸಮನ್ಸ್ ಆಕ್ಟ್, ಐ ಹ್ಯಾವ್ ಎ ರೈಟ್ ಟು ಪಿಟಿಷನ್ ಅಂಡ್ ಆಸ್ಕ್ ರೆಮಿಡಿ ಇನ್ ಫ್ರಂಟ್ ಆಫ್ ದ ಕೋರ್ಟ್. ಇಲ್ಲಿ ದೂರುಗಳನ್ನು ದಾಖಲಿಸ್ತಕ್ಕಂಥ ಹಕ್ಕು ನನ್ನ ಹಕ್ಕಿಗೆ ಧಕ್ಕೆಯಾದಾಗ, ಅರ್ಥ ಮಾಡ್ಕೊಳ್ಳಿ, ನನ್ನ ಹಕ್ಕಿಗೆ ಧಕ್ಕೆಯಾದಾಗ ನಾನು ನನ್ನ ಹಕ್ಕುಗಳನ್ನು ರಕ್ಷಣೆ ಮಾಡಿಕೊಳ್ಳೋದಕ್ಕೆ, ಅದಕ್ಕೆ ಪರಿಹಾರವನ್ನು ಕೇಳೋದಕ್ಕೆ ಹಕ್ಕಿದೆ. ಎಲ್ಲಿ ಕೇಳ್ಬೋದು ನಾನು? ನ್ಯಾಯಾಲಯದ ಮುಂದೆ ಕೇಳ್ಬೋದು, ಸುಪ್ರೀಂ ಕೋರ್ಟಲ್ಲಿ ಕೇಳ್ಬೋದು, ನ್ಯಾಯಾಲಯದ ಮುಂದೆ ಕೇಳ್ಬೋದು. ಹಾಗಾಗಿ ಅದು ಸಹ ಒಂದು ನಾವೇ ಹೊಂದತಕ್ಕಂಥ ಹಕ್ಕು. ನೆಕ್ಸ್ಟ್, ರೈಟ್ ಟು ಕ್ರಿಟಿಸೈಸ್ ದ ಗವರ್ಮೆಂಟ್. ಇಟ್ ಈಸ್ ನಾಟ್ ಸಪೋಸ್ ವಿ ನೀಡ್ ಸಪೋರ್ಟ್ ಎವ್ರಿ ಟೈಮ್ ದ ಗವರ್ಮೆಂಟ್ ಪಾಲಿಸೀಸ್. ಇಫ್ ದ ಗವರ್ಮೆಂಟ್ ಈಸ್ ಗೋಯಿಂಗ್ ಟು ಡೂ ಸಮ್ ಆಕ್ಟ್ ದಟ್ ಈಸ್ ಹರ್ಟ್ ಆರ್ ಇಟ್ ಈಸ್ ಕ್ರಿಯೇಟ್ ಅ ಪ್ರಾಬ್ಲಮ್ಯಾಟಿಕ್ ಟು ದ ಸೊಸೈಟಿ ಆರ್ ಇಂಡಿವಿಜುವಲ್ಸ್, ದೆನ್ ಯು ಹ್ಯಾವ್ ಎ ರೈಟ್ ಟು ಕ್ರಿಟಿಸೈಸ್ ದ ಗವರ್ಮೆಂಟ್ ದಟ್ ದ ಗವರ್ಮೆಂಟ್ ಈಸ್ ನಾಟ್ ಡೂಯಿಂಗ್ ಕರೆಕ್ಟ್ ದ ಲೆಜಿಸ್ಲೇಷನ್ಸ್, ದ ಆಕ್ಟ್, ದ ಡಿಸಿಷನ್ಸ್ ಆಫ್ ದ ಗವರ್ಮೆಂಟ್ ಆರ್ ನಾಟ್ ಹೆಲ್ಪ್ಫುಲ್ ಟು ದ ಪೀಪಲ್ ಆರ್ ಸೊಸೈಟಿ. ಸರ್ಕಾರವನ್ನು ತಿಳಿಸುವಾಗ ಸರ್ಕಾರ ತೆಗೆದುಕೊಳ್ತಕ್ಕಂಥ ನಿರ್ಧಾರಗಳು ಹಾಗೂ ಕಾಯ್ದೆ ಕಾನೂನುಗಳಿಂದ ಸಮಾಜಕ್ಕೆ ತೊಂದರೆ ಆಗುವಂತಹ ಸಂದರ್ಭಗಳಿದ್ದಾಗ ಅಂತಹ ಕಾಯ್ದೆ ಕಾನೂನುಗಳನ್ನು, ಅಂತಹ ಸರ್ಕಾರದ ನಿರ್ಧಾರಗಳನ್ನು ನಾನೇನು ಮಾಡ್ಬೋದು? ಟೀಕೆ ಮಾಡ್ಬೋದು, ಅದು ನನ್ನ ಹಕ್ಕು. ನೆಕ್ಸ್ಟ್, ಥರ್ಡ್ ಕ್ಯಾಟಗರಿ, ಎಕನಾಮಿಕ್ ರೈಟ್ಸ್, ಆರ್ಥಿಕ ಹಕ್ಕುಗಳು. ದಿಸ್ ಈಸ್ ಆಲ್ಸೋ ಒನ್ ಆಫ್ ದ ಇಂಪಾರ್ಟೆಂಟ್ ಕೈಂಡ್ಸ್ ಆಫ್ ರೈಟ್, ದಟ್ ಈಸ್ ಎಕನಾಮಿಕ್ ರೈಟ್. ವೇರ್ ದೇರ್ ಇಸ್ ಎ ಎಕನಾಮಿಕ್ ರೈಟ್, ದೇರ್ ಇಸ್ ಎ ಎಕನಾಮಿಕ್ ಡೆವಲಪ್ಮೆಂಟ್.
very much important. ಆರ್ಥಿಕ ಹಕ್ಕುಗಳು ಅಂದರೆ ಪ್ರತಿಯೊಬ್ಬ ವ್ಯಕ್ತಿಯು ಆರ್ಥಿಕ ಚಟುವಟಿಕೆಗಳಲ್ಲಿ ಭಾಗವಹಿಸತಕ್ಕಂತಹ ಹಾಗೂ ಉದ್ಯೋಗಗಳನ್ನು ಮಾಡತಕ್ಕಂತಹ ಅವಕಾಶಗಳಿದ್ದಾಗ ಅಂತಹ ವಾತಾವರಣ ಇದ್ದಾಗ ಮಾತ್ರ ಪ್ರತಿಯೊಬ್ಬ ವ್ಯಕ್ತಿ ಆರ್ಥಿಕವಾಗಿ ಅಭಿವೃದ್ಧಿ ಆಗ್ತಾನೆ, ಸಮಾಜ ಅಭಿವೃದ್ಧಿ ಆಗುತ್ತೆ, ಆ ಮೂಲಕ ದೇಶವೂ ಸಹ ಅಭಿವೃದ್ಧಿ ಆಗುತ್ತೆ ಅಂತ. ನೆಕ್ಸ್ಟ್, ದ ರೈಟ್ಸ್ ಆಫ್ ರೈಟ್ ಟು ವರ್ಕ್. ಎವ್ರಿವನ್ ಹ್ಯಾವಿಂಗ್ ಎ ರೈಟ್ ಟು ವರ್ಕ್ ಟು ಅರ್ನ್ ಮನಿ ಫಾರ್ ಹಿಸ್ ಡೈಲಿ ಲೈಫ್. ಉದ್ಯೋಗದ ಹಕ್ಕು ಪ್ರತಿಯೊಬ್ಬರಿಗೂ ತನ್ನ ಜೀವನ ನಿರ್ವಹಣೆಗಾಗಿ ಲೀಡ್ ಮಾಡೋದಕ್ಕೆ, ತನ್ನ ಜೀವನ ನಿರ್ವಹಣೆಗಾಗಿ ಹಣ ಗಳಿಸೋದಕ್ಕೆ ಉದ್ಯೋಗ ಮಾಡತಕ್ಕಂತಹ ಹಕ್ಕಿದೆ. ಎಂತಹ ಉದ್ಯೋಗ ಮಾಡ್ಬೋದು ಅವರು? ಲೀಗಲಿ ಅಪ್ರೂವ್ಡ್, ಏನೇನು ಕಳ್ಳತನ ಮಾಡೋದಿಲ್ಲ ಆಗುತ್ತೆ. ಏನ್ ಮಾಡ್ಬೋದು? ಕಾನೂನು ಬದ್ಧವಾದಂತಹ ಕೆಲಸಗಳನ್ನು, ಜೂಜಾಡತಕ್ಕಂಥದ್ದಲ್ಲ, ಯಾರ್ದು ಹೋಗಿ ದರೋಡೆ ಮಾಡ್ತಕ್ಕಂಥದ್ದಲ್ಲ, ಕೊಲೆ ಮಾಡ್ತಕ್ಕಂಥದ್ದಲ್ಲ, ಏನು ಲೀಗಲಿ ಅಪ್ರೂವ್ಡ್ ಆ ಥರದ ಕ್ರಿಮಿನಲ್ ಆಕ್ಟಿವಿಟಿಯನ್ನು ಬಿಟ್ಟು ಸಮಾಜ ಅಪ್ರೂವ್ ಮಾಡಿರುವಂತಹ ಕೆಲಸಗಳನ್ನ, ಕಾನೂನು ಅಪ್ರೂವ್ ಮಾಡಿರುವಂತಹ ಕೆಲಸಗಳನ್ನ ಮಾಡಿ ನೀನು ಆಟವನ್ನು ಗಳಿಸಿ ನಿನ್ನ ಜೀವನವನ್ನು ನಡೆಸಬಹುದು. ಅದಕ್ಕೆ ಗೊತ್ತಿದೆ. ನೆಕ್ಸ್ಟ್, ರೈಟ್ ಟು ಪ್ರಾಪರ್ಟಿ. ಎವ್ರಿ ಒನ್ ಹ್ಯಾವಿಂಗ್ ಎ ರೈಟ್ ಟು ಪ್ರಾಪರ್ಟಿ, ಟು ಓನ್ ಪ್ರಾಪರ್ಟಿ, ಟು ಮೇಕ್ ಪ್ರಾಪರ್ಟಿ. ಆಸ್ತಿ ಹಕ್ಕು ಎಲ್ಲರಿಗೂ ಆಸ್ತಿ ಹಾಕಿದೆ. ಯಾರು ಬೇಕಾದರೂ ಆಸ್ತಿಯನ್ನು ಮಾಡಬಹುದು ಇನ್ ಎ ಲೀಗಲ್ ಮ್ಯಾನರ್, ಇನ್ ಎ ಪಾಸಿಟಿವ್ ಮ್ಯಾನರ್, ಕಾನೂನುಬದ್ಧವಾಗಿ. ಸುಮ್ಮನೆ ಯಾರಿಗೋ ತಲೆ ಹೊಡೆದು ಅಥವಾ ಯಾರಿಗೂ ಮೋಸ ಮಾಡಿ ಭ್ರಷ್ಟಾಚಾರ ಮಾಡಿ ಪಕ್ಕ ಆಸ್ತಿಯನ್ನು ಮಾಡೋದಿಲ್ಲ. ಏನು ಮಾಡ್ಬೋದು? ಕಾನೂನುಬದ್ಧವಾಗಿ ಯಾರು ಬೇಕಾದರೂ ಆಸ್ತಿಗಳನ್ನು ಮಾಡ್ಕೊಳ್ಬೋದು. ನೆಕ್ಸ್ಟ್ ಒನ್, ರೈಟ್ ಟು ಕಾಂಟ್ರಾಕ್ಟ್. ಎಸ್ ಐ ಇಂಥ ಅರ್ಲಿಯರ್ ಪ್ರಾಸೆಸ್ ಐ ಆಲ್ರೆಡಿ ಟೋಲ್ಡ್ ಯು ದಟ್ ಎವ್ರಿ ಇಂಡಿವಿಜುವಲ್ ಇನ್ ದ ಸೊಸೈಟಿ ನೀಡ್ ಟು ಮೇಕ್ ಸಮ್ ಅಗ್ರಿಮೆಂಟ್ ಆರ್ ಕಾಂಟ್ರಾಕ್ಟ್ ವಿತ್ ಅದರ್ಸ್ ಫಾರ್ ವೇರಿಯಸ್ ಪರ್ಪಸಸ್. ಫಾರ್ ದಿಸ್ ಪರ್ಪಸ್ ಹೀ ಹ್ಯಾಸ್ ಹ್ಯಾವಿಂಗ್ ದ ರೈಟ್ ಟು ಕಾಂಟ್ರಾಕ್ಟ್ ಸಮ್ ಸಮ್ ವೇರಿಯಸ್ ಪರ್ಪಸಸ್ ವಿತ್ ಅದರ್ ಪೀಪಲ್ಸ್. ಒಪ್ಪಂದದ ನಾನು ಕಳೆದ ತರಗತಿಯಲ್ಲಿ ಹೇಳಿದ್ದೇನೆ ಒಪ್ಪಂದದ. ನೆಕ್ಸ್ಟ್, ಪ್ರತಿಯೊಬ್ಬ ವ್ಯಕ್ತಿ ಸಮಾಜದಲ್ಲಿ ಬೇರೆ ಬೇರೆ ಕಾರಣಗಳಿಗಾಗಿ ಬೇರೆ ಬೇರೆ ವ್ಯಕ್ತಿಗಳೊಂದಿಗೆ ಕೆಲವೊಂದು ಒಪ್ಪಂದಗಳನ್ನು ಮಾಡಿಕೊಳ್ಬೇಕಾಗುತ್ತೆ. ಅರ್ಥ ಆಯ್ತಾ? ಆರ್ಥಿಕ ಕಾರಣಕ್ಕಾಗಿನೋ, ಸಾಮಾಜಿಕ ಕಾರಣಕ್ಕಾಗಿನೋ, ಹಾಗೂ ಆಸ್ತಿಯನ್ನು ಖರೀದಿ ಮಾಡಬೇಕು ಅನ್ನೋ ಕಾರಣಕ್ಕಾಗಿನೋ, ಅಥವಾ ಆಸ್ತಿಯನ್ನು ಮಾರಾಟ ಮಾಡಬೇಕು ಅನ್ನೋ ಕಾರಣಕ್ಕಾಗಿನೋ ಒಪ್ಪಂದಗಳನ್ನು ಮಾಡಿಕೊಳ್ಬೇಕಾಗುತ್ತೆ. ಆರ್ಥಿಕ ಚಟುವಟಿಕೆಗಳನ್ನು ಮಾಡೋದಕ್ಕೆ ಅಂತ ಹಕ್ಕು ಎಲ್ಲರಿಗೂ ಇದೆ. ನೆಕ್ಸ್ಟ್, ರೈಟ್ ಟು ಮೆಟೀರಿಯಲ್ ಸೆಕ್ಯೂರಿಟಿ. ಸಿ, ಎವ್ರಿ ಲೇಬರ್ ಹ್ಯಾವಿಂಗ್ ಎ ರೈಟ್ ಟು ಗೆಟ್ ಸಮ್ ಮೆಟೀರಿಯಲ್ ಸೆಕ್ಯೂರಿಟಿ ಲೈಕ್ PF, ಪ್ರಾವಿಡೆಂಟ್ ಫಂಡ್ ಅಂಡ್ ಪೆನ್ಷನ್ ಆಫ್ಟರ್ ದ ರಿಟೈರ್ಮೆಂಟ್. ಈ ಈಸ್ ಹ್ಯಾವಿಂಗ್ ಎ ರೈಟ್ ಟು ಗೆಟ್ ಎ ಪೆನ್ಷನ್. ಏನು ನಿವೃತ್ತಿ ವೇತನ ಪಡೆಯತಕ್ಕಂತ ಹಕ್ಕಿದೆ. ಹಾಗೂ PF, ಏನು ಪ್ರಾವಿಡೆಂಟ್ ಫಂಡ್, ಕಾರ್ಮಿಕರ ಭವಿಷ್ಯ ನಿಧಿಯನ್ನು ಹೊಂದತಕ್ಕಂಥ ಹಕ್ಕಿದೆ. ಅರ್ಥ ಆಗ್ತಾಯಿದೆಯಾ? ಹಾಗೆ ಬೋನಸ್ ಪಡೀತಕ್ಕಂಥ ಹಕ್ಕಿದೆ. ಹೀಗೆ ಕಾರ್ಮಿಕರಿಗೆ ಏನು ನಿವೃತ್ತಿ ವೇತನವನ್ನು ಪಡೀತಕ್ಕಂತಹ, ಬೋನಸ್ ಅನ್ನು ಪಡೀತಕ್ಕಂತಹ, PF ಅನ್ನು ಪಡೀತಕ್ಕಂತಹ ಹಕ್ಕುಗಳಿದೆ. ನೆಕ್ಸ್ಟ್, ರೈಟ್ ಟು ರೆಸ್ಟ್ ಅಟ್ ವರ್ಕ್ ಪ್ಲೇಸ್. ರೈಟ್ ಟು ರೈಟ್ ಟೈಮ್ ಅಡಿಕ್ವೇಟ್ ಟೈಮ್, ಏನು ವಿಶ್ರಾಂತಿ ಹಕ್ಕು. ಕೆಲಸದ ಮಧ್ಯೆ ಒಂದಷ್ಟು ವಿಶ್ರಾಂತಿಯನ್ನು ಕೊಡಬೇಕಾಗುತ್ತೆ ಒಬ್ಬ ವ್ಯಕ್ತಿಗೆ. ಅವನು ನಿರಂತರವಾಗಿ ಕಂಟಿನ್ಯೂಸ್ ಆಗಿ ಯಾರೂ ಕೆಲಸ ಮಾಡೋದಕ್ಕಾಗೋದಿಲ್ಲ. ಅರ್ಥ ಆಗ್ತಿದೆಯಾ? ಹಾಗಾಗಿ ಅವನಿಗೆ ಸೂಕ್ತ ರೀತಿಯ ವಿಶ್ರಾಂತಿಯ ಹಕ್ಕನ್ನು ಸಹ ಹೊಂದತಕ್ಕಂಥ ಹಕ್ಕಿದೆ. ಇದೆಲ್ಲವೂ ಆರ್ಥಿಕ ಹಕ್ಕು. ಸೊ ಡಿಯರ್ ಸ್ಟೂಡೆಂಟ್ಸ್, ವಿ ನೀಡ್ ಟು ಕಮ್ ಟು ಕನ್ಕ್ಲೂಡ್ ದ ಥರ್ಡ್ ಚಾಪ್ಟರ್, ದಟ್ ಈಸ್ ಬೇಸಿಕ್ ಪೊಲಿಟಿಕಲ್ ಕಾನ್ಸೆಪ್ಟ್ಸ್. ಇನ್ ದಿಸ್ ಚಾಪ್ಟರ್ ವಿ ಡಿಸ್ಕಸ್ಡ್ ಸಾವರ್ನಿಟಿ, ಲಾ, ಲಿಬರ್ಟಿ, ಈಕ್ವಾಲಿಟಿ ಅಂಡ್ ರೈಟ್ಸ್. 5 ಬೇಸಿಕ್ ಕಾನ್ಸೆಪ್ಟ್, ಇಂಪಾರ್ಟೆಂಟ್ ಬೇಸಿಕ್ ಕಾನ್ಸೆಪ್ಟ್ ವಿ ಡಿಸ್ಕಸ್ಡ್ ಇನ್ ದಿಸ್ ಚಾಪ್ಟರ್. ಸೊ ದಿಸ್ ಈಸ್ ದ ಎಂಡ್ ಆಫ್ ದ ಥರ್ಡ್ ಚಾಪ್ಟರ್. ದ ನೆಕ್ಸ್ಟ್ ಕ್ಲಾಸ್ ವಿ ಆರ್ ಗೋಯಿಂಗ್ ಟು ಸ್ಟಾರ್ಟ್ ದ ನ್ಯೂ 4th ಚಾಪ್ಟರ್. ಓಕೆ, ಥ್ಯಾಂಕ್ ಯು ವೆರಿ ಮಚ್.